ಓಂಕಾರ ಶ್ರೀಕಾರ ಶ್ರೀಕಾರ ಜೈಕಾರ ಶ್ರೀಕಾರ ಈ ಊರಗಳಿಗೆ ಅಹಂಕಾರ ಕಲಿಯುಗದ ಕಾಲಚಕ್ರದಲ್ಲಿ ಬೃಹತ್ ಸಾಮ್ರಾಜ್ಯ ಸ್ಥಾಪಿಸಿ ಆ ಸಾಮ್ರಾಜ್ಯದ ದೊರೆಯಾಗಿ ಬಾಳುವುದೇ ಈ ಬಿಲ್ಲನ ಗುರಿಯ ಆ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಈ ರಣವೀರ ಬಿಲ್ಲನಿಗೆ ಎದುರಾಗಿದ್ದಾನೆ ತುತ್ತು ಕೂಳಿಗೂ ಭಿಕ್ಷೆ ಬೇಡುವ ತಿರುಬೋಕ್ಯ ನನ್ನ ಪರಾಕ್ರಮಕ್ಕೆ ಎದುರು ನಿಂತು ಮಾತನಾಡುವ ಗುಂಡಿಗೆ ಗಂಡುಗಳೇ ಈ ರಣವೀರ ಬಿಲ್ಲನಿಗೆ ಎದುರಾಗಿ ಬಾಳಿದ ಜಮೀನ್ದಾರ್ ರವಿವರ್ಮರ ಈ ಬಿಲ್ಲನ ಕುತಂತ್ರದಿಂದಲೇ ಸೇರಿದೆ ಯಮನ ಪಾದ. ನನ್ನ ವಿಷಯವನ್ನು ಅರಿತು ಬದುಕುಳಿದರೆ ಉಳಿಯುವುದು ಅವರ ಪ್ರಾಣ, ಇಲ್ಲವಾದರೆ ಹಿಡಿಯಬೇಕಾಗುತ್ತದೆ ನರಕ ಲೋಕದ ದಾರಿ. ಈ ರಂಗ ಸ್ಥಾಪಿಸಿರುವ ಆಸ್ತಿಗಳೇ ಮಾಲೀಕ ಬಡವರ ಬಾಳಲ್ಲಿ ಚೆಲ್ಲಾಟಾಡುವುದೇ ಈ ರಣವೀರನ ಪ್ರತಾಪ. ನನಗೆ ಎದುರಾಗಿ ಆಡಲು ಹುಟ್ಟಿರೋದು ರವಿವರ್ಮರ ತಮ್ಮನಿದ್ದೇನ್ ಅವನಿಗೆ ತಿಳಿದಿಲ್ಲ ಈ ರಣವೀರ ಬಿಲ್ಲನ ಕುತಂತ್ರದ ಸರ್ಪ. ಯಾರಿಗೂ ಎದುರಲ್ಲೇ ಭಯಪಡದೆ ಹಾರಾಡುವ ರಣದ್ದು ಇವನು. ಇಂತಹ ರಣ ಕಾಮುಕರಿಂದ ಕೈ ಜಾರಿದ ಆ ಸೌಂದರ್ಯವತಿ ಆ ಸಹಿತ ಅವಳ ಅಂಗಾಂಗ ರೂಪವನ್ನು ಪ್ರತ್ಯಕ್ಷವಾಗಿ ಕಂಡ ಕ್ಷಣದಿಂದ ಅವನನ್ನು ಚಿಮ್ಮಿಸಬೇಕೆಂದ ಏನವಳ ಮುಂಗುರುಳ ಮೈಮಾಟ, ಸೇಬುಗಲ್ಲದ ತೊಂಡೆ ತುಡಿಗಳ ರಂಗು ನೋಡಿದರೆ ಸೂರ್ಯನ ಸ್ಪಷ್ಟ ಕಿರಣವೇ ತಳ್ಳಿನ ಚಿಮ್ಮಿಗಳ ತುಡಿಗೆ ಮುಟ್ಟಿಸಬೇಕು. ಬಳ್ಳಿಯಂತೆ ಬೆಳಕವಳ ನಡುವನ್ನು ನೋಡಿದರೆ ಭಾನಾಂಗಳ ಕೂಡ ಸೋನೆಯಾಗಿ ಬರಬೇಕು. ಅವಳ ಜಡೆಗೆ ಚಂದದ ಗುಲಾಬಿ ಮುಡಿದ ಅಲೆಗಳಂತೆ ನಡೆದರೆ ನಾಡಿಗಳ ಕಾಮವೇ ಅವಳು ಸೀರೆಯನ್ನು ಹುಟ್ಟು ತಂಪು ಎರಿಯುವ ತಂಗಾಳಿಯು ಕೂಡ ಸೌಂದರ್ಯವನ್ನು ಕಾಣುತ್ತಾ ಸ್ವರ್ಗದ ಅಷ್ಟು ಅಂಗಾಂಗವನ್ನು ಹೊಂದಿದ ಸವಿತಾ ನನ್ನ ಕಾಮನ ಸರಪಂಜರದಲ್ಲಿ ಸಿರಿಗೆ ತಪ್ಪಿಸಿಕೊಂಡಿರುವೆಯಾ? ಸವಿತಾ
ನನಗೆ ಸವಾಲಕ್ಕೆ ವಸಂತನ ಪ್ರೀತಿಯಲ್ಲಿ ಕಂಗೊಳಿಸುತ್ತಿರುವೆಯಾ? ಸವಿತಾ ಈ ರಣ ಕಾಮುಕರಿಂದ ಕೈ ಜಾರಿದ ಆ ಸೌಂದರ್ಯವತಿ ಸವಿತಾ, ಅಂದವನ್ನು ಅನುಭವಿಸಿ ಬಿಡಲಾರೆ ಈ ರಣ ಕಾಮುಕ. ನಾ ಮಾಡುವ ಡ್ರಗ್ ಬಿಸಿನೆಸ್ಗೆ ಎದುರು ಬಂದಾಗ ನಿಂತಿರುವನು ಆ ತ್ರಿಣೆಯ ಅವನಿಗೆ ನಾ ರೂಪಿಸಬೇಕಾ ಸ್ವತಂತ್ರದ ಮರಣ ಮುಂದಿನ ಪುಟದಲ್ಲಿ ತಿಳಿಯುತ್ತದೆ ಈ ರಣವೀರ ಬಿಲ್ಲನ ಕುತಂತ್ರದ ಸರಳ. ಅಪ್ಪ ನನಗೆ ಸ್ಕೂಲ್ ಹೋಗೋದಕ್ಕೆ ಇಷ್ಟನೇ ಇಲ್ಲ. ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡಂತ ಹೇಳಕತ್ತಿ ನೋಡಲಿ. ಆದ್ರೆ ಈ ಬೇಲ್ದಾರಿ ಮಾವ, ಆ ಬಾಸ್ ಮಾವ, ಈ ದೇವರಪ್ಪ ಮಾವ ಇವರೆಲ್ಲರೂ ಸೇರಿಬಿಟ್ಟು ಆಗಲಿಲ್ಲ. ನಮ್ಮ ಅಪ್ಪಗೆ ಇರೋದು ಇಂತಿರೋದು ಎಲ್ಲ ಹಗಲೆಲ್ಲ ಚುಚ್ಚಿ ಹೇಳ್ತಾರ ನೋಡಲೆ. ಆಗ ನಮ್ಮ ಅಪ್ಪ ಬಂದ ನಂತ ಒಂದು ಮಾತು ಹೇಳೇ ಬಿಟ್ಟ ನೋಡಲೆ. ಅಲೇ ಮುಟ್ಟಾಳ ಮಗ, ಈ ಊರ್ನಾಗ ಎಲ್ಲರ ನಿನ್ ಬಗ್ಗೆ ಸ್ವಲ್ಪ ಬೋಲ್ ಹೇಳ್ತಾರ ಕಣಲೆ. ಅದಕ್ಕೆ ಈ ಜನ್ಮದಾಗ ನಿನಗೆ ಮದುವೆನೇ ಮಾಡೋದಿಲ್ಲ ಅಂತ ಈ ಕೆಡಿ ಕೋಟೆ ಊರ್ನಾಗ ಜನ ಎಷ್ಟು ಇದಾರ ಅವ್ರೆಲ್ಲರಿಗೂ ಹೇಳಿಬಿಟ್ಟ ನೋಡರೆ. ಸೀರೆ ಉಟ್ರೆ ಕಣ್ಬಿಟ್ಟು ನೋಡ್ತೀರ ಸ್ಕೂಲ್ಗೆ ಹೋಗೋದು
ಇಲ್ಲೇ ಇಲ್ಲೇ ಪಾಪು ಸ್ಕೂಲ್ಗೆ ಹೋಗೋದು ಬಿಟ್ಟು ಈ ರೋಡ್ಯಾಗ ಬಾಯಿ ತರ್ಕೊಂಡು ಏನು ಮಾಡಕತ್ತಿ ಅಂತೀನಿ. ಬಾಯಿ ಜಾಸ್ತಿ ತೆಗಿಬೇಡ, ಹಾರಾಡೋ ಹೆಲಿಕಾಪ್ಟರ್ ಹೊಕ್ಕೊಂಡವು ಬಾಯಾಗ. ಏ ಹುಡುಗಿ, ಮೈ ಕಳಿಸ್ಕೊ ಸ್ವಲ್ಪ. ನಾನ್ ಚಟ್ನಿ ಹಾಕಿಕೊಂಡಿದ್ದೇನಂತ ನಾನು ಪಾಪು ಅಲ್ಲಲೇ. 10ನೇ ಕ್ಲಾಸ್ 10 ಸಲ ಫೇಲ್ ಆಗಿರೋ ಹುಡುಗಗಳೇ ಗೊತ್ತೇನ? ಅಯ್ಯಯ್ಯೋ, ನನಗೇನ ಗೊತ್ತು? 2 ಇಂಚಿನ ಚಡ್ಡಿ 4 ಇಂಚಿನ ಇದು ಹಾಕೊಂಡು ಬಂದಿರೋದ್ ನೋಡಿ ನಾನೆಲ್ಲ ಸ್ಕೂಲ್ ಹೋಗೋ ಹುಡುಗ ಅಂತ ತಿಳ್ಕೊಂಡಿದ್ ನೋಡಿ. ಹೌದು, ಲೇ ಹುಡುಗಿಯ, ನನ್ನ ಹೆಸ್ರು ಏನ್ ಹೇಳ್ಬೇಕೇನ? ನಿನ್ನ ಹೆಸರು ಹೇಳ್ಬಿಡು. ಅಲ್ಲಲೇ ಕೈಯಾಗಿಕ್ಲ ಬಾಯ ಕೊಡ್ಲಲಿ ಏನದು? ಪ್ರಸಾದಲೇ. ನನ್ನ ಹೆಸರು ಪ್ರಸಾದ. ಹಾ, ಚಡ್ಡಿನ ನಿನ್ನ ಹೆಸರು? ಚೆಡಿ ಅಲ್ಲಲೇ, ಮತ್ತೆ ಚೆಡ್ಡಿ ಅಂತ. ಹೌದು, ನೋಡಕ್ಕೆ ಬಹಳ ಬೆಳ್ಳಗೆ ಐದ್ಯ. ನನ್ನ ಹುಡುಗಿ ಬಹಳ ಬೆಳ್ಳಗೆ ದಪ್ಪಗೆ ಐದ್ಯ. ನಿನ್ನ ಹೆಸರು ಕೂಡ ಬೋಲು ಚಂದ ಇರಬೇಕಂದ್ಕೊಂಡಿದ್ದೆ ನೋಡಲಿ. ನನ್ನ ಹೆಸರು ಹೇಳ್ಬೇಕೇನಪ್ಪ? ನನ್ನ ಹೆಸರು ಅಯ್ಯಪ್ಪ, ನನಗೆ ನಾಚಿಕೆ ಆಗ್ತೈತಿ. ನನ್ನ ಹೆಸರು ನಳಿನಾ ಅಂತ. ಆಹಾ, ನಿನ್ನ ಹೆಸರು ನಾಲಿಪಾನ. ಎಂತ ಬೈ? ಆಹಾ, ನಿನ್ನ ಹೆಸರು ನಾಲಿಪಾನ. ಈ ಮೂಲ್ಯಾಗ ನೋಡಲ್ಲ ಮಾರಕ್ ಮನೆ ಕಾಣಿಸ್ತಲ್ಲ, ಆ ಮೂಲ್ಯಾಗಿರ ನಲ್ಲಿ ಅಂದ್ಕೊಂಡಿದ್ದು ನೋಡಲಿ ನಿನ್ನ ಹೆಸರು. ನೀನು ಸ್ಕೂಲಾಗ ನೀನ್ ನೀಟಾಗ ನಿಮ್ಮ ಟೀಚರ್ ಮಾಡಿರೋ ಪಾಠ ಸರಿಯಾಗ ಕಿವಿ ಕೊಟ್ಟು ಕೇಳಿಸ್ಕೊಂಡಿದ್ರೆ SLC 10 ಸಲ ಪಾಸ್ ಫೇಲ್ ಆಗ್ತಿದ್ದಿಲ್ಲ, ಒಂದಾ ಸರ್ತಿಗೆ ಪಾಸ್ ಆಗ್ತಿದೆ. ನಿನ್ನವನ ನನ್ನ ಹೆಸರು ನಳೀನ, ನಲ್ಲಿ ಅಲ್ಲ ನಳೀನ. ಓಹೋ, ನಿನ್ನ ಹೆಸರು ನಳೀನನ. ಚಂದ ಐತ್ ಬಿಡಲೇ. ನಾನು ಎಲ್ಲೋ ಆ ಅಕ್ಕಮ್ಮನ ಮನೆ ಐತಲ್ಲ, ಅಕ್ಕಮ್ಮ ಮಾಡೆ ಅದು ನೋಡಲಿ, ಕುತ್ತ ನೋಡಲಿ, ನಿಮ್ಮ ಅಮ್ಮ ಅಯ್ಯಮ್ಮ ನೋಡಲಿ, ಅಕ್ಕಮ್ಮಲ್ಯ. ಅಕ್ಕಮ್ಮ ಅಕ್ಕಮ್ಮ ನೋಡಲಿ. ಅಕ್ಕಮ್ಮ ಅಲ್ಲೇ ಇರೋ ಬರಬೇಡ, ಇಲ್ಲಿ ಅಲ್ಲೇ ಎತ್ತ ಬಿಡ. ಸಂಧ್ಯಾಗ ಐತಲ್ಲ, ಆ ನಲ್ಲಿ ಅಂದ್ಕೊಂಡಿದ್ದೆ ನೋಡಲಿ. ಈ ಅಕ್ಕಿ ನೋಡೋದಕ್ಕೆ ಬಲು ಚಂದ ಐತ. ನಮ್ಮಪ್ಪ ಮದುವೆ ಮಾಡಿದ್ರೆ ಏನಾಯ್ತ, ಈ ಪಾರಿವಾಳಕ್ಕೆ ಕಾಳು ಹಾಕಿ ಹಿಡಿಯೋ ಪ್ರಯತ್ನಕ್ಕೆ ಕೈ ಹಾಕಿ ಬಿಡ ನೋಡಲೆ. ಏನ ಚಟಿ, ಏನಾಗ್ಲಿಂದ ಕುಸು ಕುಸು ಪುಸು ಪುಸು ಕುಸು ಕುಸು ಪಿಸು ಪಿಸು ಅನ್ನಕತ್ತಿಲ್ಲ. ಏನು ವಿಚಾರ ಅಂತೀನಿ? ಹುಡುಗ, ಏನಿಲ್ಲ, ಸ್ವಲ್ಪ ಹೇಳ್ತೀನಿ, ಮನಸ್ಸು ಬಿಚ್ಚಿ ಕೇಳಲಿ. ಮನಸ್ಸು ಬಿಚ್ಚಿ ಬೇರೆ ಕೇಳ, ಕಿವಿ ಕೊಟ್ಟು ಕೇಳನಂತಿದ್ದೆ. ನಾನು 10ನೇ ಕ್ಲಾಸ್ ಪಾಸ್ ಆಗೋವರೆಗೂ ನನಗೆ ಮದುವೆನೇ ಮಾಡೋದಿಲ್ಲ ಅಂತ ನಮ್ಮ ಅಪ್ಪ ಹಠ ಮಾಡಿದನ್ ಕಣಲಿ. ಏನೋ ಮಾಡ್ಲೆ, ನನಗೂ ಒಂದು ಚಟ ಐತೆ ನೋಡಲಿ. ನಾನು 10ನೇ ಕ್ಲಾಸ್ ಪಾಸ್ ಆಗೋದು ಅವನ ಈ ಜನ್ಮದಾಗ ನನಗೆ ಮದುವೆನೇ ಆಗಂಗಿಲ್ಲ ನೋಡಲಿ. ಅದಕ್ಕೆ ನೀನೇನಾದ್ರೂ ಸ್ವಲ್ಪ ಮನಸ್ಸು ಬಿಚ್ಚಿ ಎಸ್ ಅಂದ್ಬಿಟ್ರೆ, ಏನಂದ್ರೆ ನೀನ್ ಏನಾದ್ರೂ ಸ್ವಲ್ಪ ಮನಸ್ಸು ಬಿಚ್ಚಿ ಎಸ್ ಅಂದ್ಬಿಟ್ರೆ ನೋಡಲಿ, ನಾನು ನೀನ ಬ್ರಹ್ಮಚಾರಿಯಿಂದ ಸಂಸಾರ ಆಯ್ತು ನೋಡಲಿ. ಬೇವತ್ತು ಏನು ಹುಡುಗ ಒಬ್ಬ ನಿಂತಾನ ಅಂತ ನಾನು ಮಾತಾಡ್ಸಕ ಬಂದ್ರ ನನ್ನ ಹುಡಕ್ಕ ಕೈ ಹಾಕಕತ್ತಿಯಲ್ಲ, ಹೆಂಗಿರ್ಬೇಕು ನಿನಗಂತೀನಿ. ನನ್ನ ಮದುವೆ ಆಗಕ್ಕ ನನ್ನ ಸೋದರ ಮಾವ ಅದನಲ್ಲ 2 ವರ್ಷದಿಂದ ಕಾಯಕತ್ತಾನ. ಈ ವಿಷಯ ಏನಾದ್ರು ನನ್ನ ಮಾವಂಗ ಏನಾರ ಗೊತ್ತಾಯ್ತು, ನಿನ್ನ ಗತಿ ಅಷ್ಟು ನೀ ಹಾಕೊಂಡಿರ ಚಟ್ಟಿ ಹೋಗಿ ಕಾಚ ಬಂದ್ಬಿಡ್ಬೇಕು ಮತ್ತ ಉಸಾರು. ನಡಿನ, ನೀನೇನಾದ್ರೂ ನಾನು ಸ್ವಲ್ಪ ಪ್ರೀತಿ ಮಾಡ್ತೀನಂತ ಅಂದ್ಬಿಟ್ರೆ ಅಂದ್ಬಿಟ್ರ ಈ ಚಡ್ಡಿ ಹೋಗ್ಯ ಈ ಕಾಚಾರ ಆ ಮಾರ ಕಿತ್ಕೊಳ್ಳೋದ್ರು ಚಿಂತೆ ಇಲ್ಲ. ನೀನೇನಾದ್ರೂ ನನ್ನ ಪ್ರೀತಿ ಮಾಡಂದ್ರೆ ಈ ಪುಡುಗೋಸಿ ಹೋಗಿ ನೋಡಲಿ, ನೀನೇನಾದ್ರೂ ಸ್ವಲ್ಪ ಮನಸ್ಸು ಬಿಚ್ಚಿ ಹೇಳ್ಬಿಟ್ರೆ
ನೋಡಲೇ ನಾವಿಬ್ಬರು ಇಲ್ಲಿಂದ ಹೋಗೋಣ ಎಲ್ಲಿಗಾದರೂ. ಅಲ್ಲೋ ಮಾವ, ಇಲ್ಲಿಂದ ಎಲ್ಲಿ ಹೋಗೋಣ ಅಂತ ಮಾಡಿ ಅಂತೀನಿ. ಹೋಗೋಣಲೇ ಇಲ್ಲಿಂದ ಚಳಿಕೇರಿಗೆ, ಇಲ್ಲಂದ್ರ ದುರ್ಗಕ್ಕೆ ಹೋಗೋಣಲೇ. ಆತು ಬಿಡೋ ಮಾವ, ನನಗೂ ನಿನ್ನಂತ ಹುಡುಗನೇ ಬೇಕಿತ್ತು. ಇನ್ಯಾಕ ತಡ ಮಾಡ್ತಿ, ಶುರು ಹಚ್ಚಿಟ್ಟು ಹೋಗ್ಬಿಡ ಮತ್ತೆ. ಲೇ ನಳಿನ, ಏ ನಡೀನೆ, ನೀ ನಾನೇ ಕಣೆ ನನ್ನ ಬಾಳಿನ ಸೋನಾಶ್ಮೆ. ಇದೇ ಗುಂಗಿನಾಗ ತಿನಿಸಿಗೆ ನಿನಗೊಂದು ರಸಮಯ. ಮಾವ ನೀ ತಿನ್ಸಪ್ಪಂದ್ರ ನಾ ಏನು ಸುಮ್ಮನೆ ಇರ್ತೀನಿ ಮತ್ತೆ. ಶುರು ಹಚ್ಬಿಡ ಮತ್ತೆ. ಈಗ ನನಗೆ ಆಗಿರೋ ಸಂತೋಷದಕ್ಕೆ ತಡೆದುಕೊಳ್ಳಲಿಕ್ಕೆ ಆಗುತ್ತಿಲ್ಲ. ತಡ್ಕೋಬೇಡ, ಹಿಡ್ಕ. ಇದೇ ಖುಷಿಯಾಗ ಒಂದು ಜಮಾಯಿಸಲಿ. ಜಮಾಸು ಜಮಾಯಿಸ ಓಡಿ 9 ಎಪ್ಪಸ್ ಎಪ್ಪಸ್ ಎಪ್ಪಸ್. ಮಂಗಳವಾರ ದಿವಸ
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕನಾದ ಗಂಡರ ಗಂಡದಯ ಗಂಡನಾದ ಚಂಡ ರಾವಣ ನಾನು ಚಂಡ ರಾವಣ ದಶಕಾಂತದ ಸುಗ್ರೀವ ದಶೋನ್ಮುಖುಡು ಸುರಲೋಕಾಧಿನೇತ ರಾಸುರನ ಚಕ್ರವರ್ತಿ ಲಂಕಾಧಿಪತಿ ಈ ರಾವಣಾಸುರ ఏ నామస్మరణ చేసిన ముల్లోకాలకు ముచ్చమటలు పట్టను ఏ నామము జపించిన అష్ట దిక్పాలకు అష్ట కష్టాలు పొడదరు ఏ నామము తలచిన హజగజా వణిజగజాలు శక్తి పరాక్రమవంతులైన మమ్ములను తుచ్చులు నీచులు అల్పులు హదములు అయిన మా సోదరులు అవహేళన చేయుటయా ఇప్పుడే మా కథా దండము చెరల వీరస్తులు రక్తాలు గావించడా నానాడు కశ్యప బ్రహ్మణ మగ తిథిగర్భ సంజాత ಚತುರ್ಮುಖ ಬ್ರಹ್ಮಣ ಮೊಮ್ಮಗ ವಿಧಾತನಿಂದ ವಿಧಿಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸ ಹತಳ ವಿತಳ ಸುತಳ ರಸಾತಳ ತಳತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ ಹಡಿಯಿಟ್ಟರೆ ಬೆರೆಯುವುದು ಭೂಮಿ ಅಲೆ ಎತ್ತಡೆ ಬೆಚ್ಚುವುದು ಬಾನು ಕೈ ಎತ್ತರವಾಗುವುದು ಸೃಷ್ಟಿ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸೇ ಇರುವಾಗ ಯಕ್ಕಶ್ಚಿತ್ ನನ್ನ ಮಗ ನಾ ಜನ್ಮ ಕೊಟ್ಟ ಮಗ ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ ನನ್ನ ಆಶಾಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲೆಂದರೆ ಇದೊಂದು ಬದುಕೆ ಇದೊಂದು ಜನ್ಮವೇ ಎಂತಹ ದುರ್ವಿಧಿ ನಾನೇ ಸರ್ವಶಕ್ತಿನೆಂದುಕೊಂಡರೆ ಹದಾವ ಶಕ್ತಿಯು ನನಗೆ ಎದುರಾಗಿ ನಿಂತು ಕಾಡುತ್ತಿದೆ ಹದಾವ ಶಕ್ತಿಯ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ ಹದಾವ ಶಕ್ತಿಯು ಅವನಿಗೆ ಸಾವು ಬರದಂತೆ ತಡೆದಿದೆ ಹದಾವ ಶಕ್ತಿಯು ನನಗೆ ಮುಖಭಗ್ನ ಮಾಡಿ ತಪ್ಪಿಸುವಂತೆ ಮಾಡಿದೆ ಅವನೇ ಆ ದುಷ್ಟನೇ ಆ ನನ್ನ ಕುಲವೈರಿಯಾದ ಹರಿಯ ಇದಕ್ಕೆಲ್ಲ ಕಾರಣ ಎಲ್ಲವೆಲ್ಲವೋ ಹರಿ ವಂಚಕಿ ನನ್ನ ಮಗನ ಹೃದಯ ಅಂತರಾಳವನ್ನು ಹೊಕ್ಕು ತಲೆಯನ್ನು ಕೆಡಿಸಿ ಮನವಂತೆ ಆಡಿಸುತ್ತಿರುವೆ ನಿನಗೆ ಪೌರುಷವಿದ್ದರೆ ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ನನ್ನಂತ ನಿಜವಾದ ಗಂಡು ನೀನಾಗಿದ್ದರೆ ಬಂದು ನನ್ನ ಎದುರಿಗೆ ನಿಲ್ಲು ನಿನ್ನ ಉದವನ್ನು ಬಗೆದು ನಿನ್ನ ಕರಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ಹಿರಣ್ಯ ಕಶ್ಯಪವೇ ಅಲ್ಲ
ನಾನು ಯಾರು ಸೌಂದರ್ಯ ತುಂಬಿಕೊಂಡು ನಿಂತಿರುವ ಹೆಣ್ಣುಗಳ ಶೀಲಕ ದಿವಸ ತಾಯಿ ನನ್ನ ಶಕ್ತಿ ಸಾಮರ್ಥ್ಯದಿಂದಲೇ ಇಡೀ ಬ್ರಹ್ಮಾಂಡವನ್ನು ಹಲ್ಲೋಲ ಕಲ್ಲೋಲಗೊಳಿಸುವ ಗಜಪತಿ ಸುರೇಂದ್ರ ಸುರೇಂದ್ರ ಇಂತಹ ಮಹಾವೀರ ನಾನು. ನನ್ನನ್ನೇ ಎದುರಾಕಿಕೊಂಡು ನಾನು ಇಷ್ಟಪಟ್ಟ ಕವಿಗಳನ್ನು ಪ್ರೀತಿಸುತ್ತಿರುವಲ್ಲ. ಸತೀಶ್ ಲೇ ಸತೀಶ್ ಸತೀಶ್ 3 ಲೋಕಗಳಿದ್ದೀರಾ ನಾನಾಗಿರುವೆ. ಆ ಕವಿತಾಳು ಕೂಡ ನನ್ನವಳೇ ಆಗಬೇಕು. దశకంఠుడు రావణుడు రావణాసురుడు నువ్వైతే నేను శ్రీరాముడు వచ్చినది శ్రీరాముడు. నీ వంశానికి ఉన్న విలువంత, నీ పౌరుషానికి ఉన్న పౌరంత చూడ. నిన్ను చంపడం ఒక్క నిమిషం చాలు.
ಕೊಡಕ ನೀನ್ ನರಕಡ ಮೊದಲ ಪಡಿತ ನೀ ಏ ಪಾಸ್ ಎತ್ತಡ ನೀ ವೆದುಕೊಂಡು ವಾರಿಗೆ ನಾ ಕತ್ತೆ ಭದ್ರಂ ಏನು ಕೊಟ್ಟಿದೆ ಸೃಷ್ಟಿಸ್ಕೊಳಕ್ಕೆ ಆಸ್ತಿ ಒಂದು ಸರಿಪುರಾನ್ನ ಕೊಡಕ ಸತೀಶ್ సరైనంత వేటగాడు తగిలినటువంటి ప్రతి వేటగాడు మగాడరా నాకు నీలాగా సైన్యం లేదు వంట పిరిక లేదు చావంటే అస్సలు భయం లేదు నువ్వు అరుస్తే అరుపులే నేను అరుస్తే నిరుపులే ಹೇಳಿ ಕೇಳಿ ಮುಂಬೈ ಇಂಡಿಯನ್ಸ್ ಫ್ಯಾನ್ ಇದೆ ಕಣ 5 ಸಲ ಕಪ್ಪೇ ಬಿಟ್ಟಿರ ಹುಡುಗರು ಬಿಟ್ಕೊಡ್ತೀನಿ సతీష్ నాకు ఎదురు మాట్లాడవంటే ఈ స్టేట్ లో కాదురా ఈ దేశంలో ఏ స్టేట్ కైనా వస్తా ఈ ప్రపంచంలో ఏ దేశానికైనా వస్తా అక్కడ ముక్కలుగా నరికి పేరేస్తున్నా కొడక రే పుష్ప అంటే ఫ్లవర్ అనుకున్నావురా జీరో క్యాండిల్ బల్బ్ ని టచ్ చేసి చూడు చీమ కొరికినట్టుంటది 60 వాట్ ట్రాక్టర్ ని బల్బ్ ని టచ్ చేసి చూడు తేలు కొరికినట్టుంటది కానీ నువ్వు ఎదురు మాట్లాడేది ఈ పవర్ స్టార్ ఫ్యాన్స్ నా కొడక అడ్డడ్డంగా నరికి పారేస్తా ನನ್ನ ಜೊತೆ ಇರುವ ತನಕ ನಿನ್ನಲ್ಲ ಕಣೋ ಮಾನವನ ಜಾತಿ ಸೃಷ್ಟಿಸಿರುವ ಹರಿಹರಿ ಬ್ರಹ್ಮಾದಿಗಳ ತೆರೆಗಿಳಿದೊಂದೇ ನನ್ನ ಕವಿತಳನ್ನು ನಿನ್ನ ಸ್ವಂತ ಮಾಡಿಕೊಳ್ಳುವುದು ಸಾಧ್ಯ పూలందల కాడి నుంచి కడప రామరెడ్డి సర్కల్ దాకా అనంతపురం కర్నూలు కొండారెడ్డి బ్రిడ్జ్ నుండి అనంతపురం క్లాక్ టవర్ సెంటర్ దాకా బళ్ళారి గనులు దాక్కున్నా బెళగావి పొలంలో కొనుక్కున్న వదలను తరుముకుంటూ వస్తా నీ ಅವಳನ್ನು ತಕ್ಕಿಸಿಕೊಳ್ಳಬೇಕಂದ್ರೆ ನಿನ್ನ ಭ್ರಮೆ ಅವಳನ್ನು ಪ್ರೀತಿಸಿರುವ ಗಂಡು ಯಾರು ಗೊತ್ತೇ ಗಂಡು ಮೆಟ್ಟಿನ ನಾಡಿನ ಈ ಕೇಳಿ ಕೊಡೆ ಯಾದವರವರೇ ಸತೀಶ್ ಈ ದುನಿಯಾದಲ್ಲಿ 3 ತರ ಗಂಡಸರಿರ್ತಾನೆ ರೂಲ್ ನ ಫಾಲೋ ಮಾಡೋರು ರೂಲ್ ನ ಬ್ರೇಕ್ ಮಾಡೋರು ನಂತರ ರೂಲ್ ಮಾಡೋರು నీ మొగతనం నీ తిన్న ఫుడ్ లో ఉంటే నా మొగతనం నా బ్లడ్ లో ఉంది రాత్రి ಗಂಡು ಎಂದು ಜಂಬ ಕೊಚ್ಚಿಕೊಳ್ಳುವೇನು ಗಂಡು ಅಂದು ಭೀಮಸೇನನು ದೂತ ಸಭೆಯಲ್ಲಿ ದ್ರೌಪದಿಯ ಸೀರೆ ಸೆಳೆಯುತ್ತಿರುವಾಗ ಕೈ ಕಟ್ಟಿ ಕುಳಿತಿದ್ದ ಅಂತಹ ಮಹಾನ್ ಬಲಶಾಲಿಯಾದ ಭೀಮಸೇನಿಗಿಂತ ಗಂಡಸನ ನೀನು ನಿನ್ನ ಕಣ್ಣೆದುರಿಗೆ ನೀನು ಇಷ್ಟಪಟ್ಟ ಕವಿತೆಗಳನ್ನು ನನ್ನ ಬಾಹುಬಂಧನದಲ್ಲಿ ಸಿಲುಕಿಸಿಕೊಳ್ಳೋದಾದರೆ ನನ್ನ ಹೆಸರು ಕಲಿಯುಗದ ಚಕ್ರವರ್ತಿ ನೇತ್ರನೇ ಅಲ್ಲ. ಅಂದು ತ್ರೇತಾಯುಗದಲ್ಲಿ ಸೀತೆಗಾಗಿ ರಾಮ, ಇಂದು ಈ ಕಲಿಯುಗದಲ್ಲಿ ಈ
ಕವಿತಳಿಗಾಗಿ ಸತೇಶ್ ನಿನ್ನ ನರನಾಡಿಯಲ್ಲಿ ಗಂಡಸ್ತನವೇ ರಕ್ತ ಹರಿಯುತ್ತಿದ್ದರೆ ನನ್ನ ಕವಿತಳನ್ನು ನಿನ್ನ ಸ್ವಂತ ಮಾಡಿಕೊ ಒಪ್ಪಿಕೊಳ್ಳುವೆ ನೀನು ಗಂಡು ಎದ್ದ ನಿನ್ನನ್ನು ನನ್ನ ಕವಿತ ಕಾಲ ಚಪ್ಪಲಿ ಅಂತ ನೋಡುತ್ತಿದ್ದಾಳೆ ಎನ್ನುವುದು ಮರೆಯಬೇಡ. వెళ్ళరా వెళ్ళు ఇంత ముందు నీకేది జరగదు. ఈ త్రినేత్రుడు మహాధిపతి ఒకಲೇ ಲುಚ್ಚ ಹೋದ ಬ್ರಹ್ಮವರದ ಲಿಖಿತ ಬೇಕಾದರೂ ಬದಲಿಸಬಹುದು. ಆದರೆ ನಾನಿಟ್ಟಿರೋ ಗುರಿಯನ್ನು ನಿನ್ನಿಂದಲ್ಲ ಕಣ, ಮಾನವ ಜಾತಿಯನ್ನು ಸೃಷ್ಟಿಸಿದ ಆ ದೇವರಿಂದಲೂ ಅಸಾಧ್ಯ. ಬೀದಿಯಲ್ಲಿ ಹೋಗುವ ಹೆಣ್ಣುಗಳನ್ನು ಸುಮ್ಮನೆ ಬಿಡುವುದಿಲ್ಲವೆಂದರೆ ಇನ್ನು 2 ವರ್ಷಗಳಿಂದ ಮನಸ್ಸಾರ ಇಷ್ಟಪಟ್ಟ ಆ ಕವಿತಳನ್ನು ಬಿಡುವುದುಂಟ. ಲೇ ಸತೀಶ್, ಈ ತ್ರಿನೇತ್ರನ ವಿರುದ್ಧ ಯಾವನಾದರಿಂದಲೇ ಅವನಿಗೆ ಕಟ್ಟುವೆ ನಾ ಜೀವಂತ ಸಮಾಧಿ. ನನಗೆ ವಿರುದ್ಧವಾಗಿ ನಾನು ಇಷ್ಟಪಟ್ಟ ಕವಿತಳನ್ನೇ ಪ್ರೀತಿಸುತ್ತೇವೆ ಎಂದರೆ ಈ ಪ್ರಪಂಚದಲ್ಲಿ ಯಾವುದೇ ದೇವರು ವಿಧಿಸಿದ ಶಿಕ್ಷೆಯನ್ನು ಸೃಷ್ಟಿಸಿ ನಿನಗೆ ವಿಧಿಸುವೆ. ಅಲ್ಲಿಯವರೆಗೂ ಆ ಕವಿತಾಳ ಜೊತೆ ನಡೆದಾಡು ಮಗನ. ಕವಿತಾ, ಮಲ್ಲಿಗೆ ಅಂತಿರುವ ನಿನ್ನ ಸೌಂದರ್ಯವನ್ನು ನಾನು ಮುಟ್ಟಲು ಬಿಡಲಾರೆ. ಈ ತ್ರಿನೇತ್ರನ ಮಾಯಕ್ಕೆ ಮೊದಲಾಗದ ಹೆಣ್ಣಿಲ್ಲ ಈ ಜಗದೊಳಗೆ. ಅದೆಲ್ಲಿಯವರೆಗೆ ನನಗೆ ಮನಸ್ಸಾಗದೆ ಓಟಾಡಿ ನೋಡ್ಬೇಕಣೆ. ಈ ಮನ್ಮಥ ರಾಜನಿಗೆ ತೃಪ್ತಿಪಡಿಸುವ ಹೆಣ್ಣು ನೀನಾಗಲೇಬೇಕು. ಕವಿತಾ, ನಿನ್ನಂದವನ್ನು ಎಷ್ಟೊಂದು ಹೊರಳಿಸಲಿ. ಅದೇನು ನಿನ್ನ ನಡಿಗೆ ವಯ್ಯಾರ, ಗುಲಾಬಿ ದಳದಂತೆ ಮಿನುಗುವ ನಿನ್ನ ತೊಂಡೆ ತುಟಿಗಳ ಜಲಧಾರೆ, ಸೋನೆ ಅಂತ ಬೆಳಕುವ ನಿನ್ನ ನಡುವಿನ ನಡಿಗೆಯನ್ನು ನೋಡಿದರೆ ನನ್ನ ನಾಡಿಗಳ ಮೋಹವೇ ನಿನ್ನ ಮೇಲಿದೆ. ಕವಿತಾ, ಈ ತ್ರಿನೇತ್ರನ ಪ್ರೀತಿಗೆ ಮುಳ್ಳಾಗಿ ಆ ಸತೀಶನ ಪ್ರೀತಿಗೆ ಹೂವಾಗಿ ಎಳೆ ನಿಂತಿರುವೆಯ. ಸತೀಶ್, ನನಗೆ ವಿರುದ್ಧವಾಗಿ ನಾನು ಇಷ್ಟಪಟ್ಟ ಕವಿತಳನ್ನು ಪ್ರೀತಿಸುತ್ತಿರುವೆ ಎಂದರೆ ನನ್ನಿಂದ ನೀನು ವಿರಹದ ವೇದನೆಯಲ್ಲಿ ಕೊಡಗಲೇಬೇಕು. ಇನ್ನು ಗುರಿ ಇಟ್ಟಿರುವ ನಿನ್ನ ಗುರಿಗೆ ಅದಕ್ಕೆ ನೀನು ಬಲಿಯಾಗಲೇಬೇಕು. ಗರುಡನ ಬೇಟೆಯಿಂದ ತಪ್ಪಿಸಿಕೊಂಡಿರುವ ಅಕ್ಕಿ ಸೂರ್ಯೋದಯದಲ್ಲಿ ಸಿಗಲೇಬೇಕು. ನಾನು ಇಷ್ಟಪಟ್ಟ ಕವಿತಾ ನನ್ನ ಜೊತೆ ಮುದ್ದಾಡಲೇಬೇಕು. ನನ್ನ ಪಾಲಿನ ಹರಳಿದ ಸಂಪಿಯಾಗಿ ನನ್ನ ಮನತಣಿಸಲೇಬೇಕು. ಕವಿತಾ, ನಿನ್ನ ಮೋಹದ ಹಮಲಿನಲ್ಲಿ ಹರಿದಾಡುತ್ತಿರುವ ನನಗೆ ನನ್ನ ಕನಸಿನಲ್ಲಾದರೂ ಒಂದು ಸಾರಿ ಚುಂಬಿಸಿ ಬಾ ಕವಿತಾ. ಕವಿತಾ, ಕಾದಿರುವೆ ಕಡಲಾಗಿ, ಸೇರು ಬಾ ನದಿಯಾಗಿ, ನೀ ಬಂದರೆ ಮಳೆಯಾಗಿ, ನಾ ಕುಣಿವೆ ನವಿಲಾಗಿ. ಕವಿತಾ, ಕಮಾನ್ ಕವಿತಾ, ಕಮಾನ್.
ಹುಡುಗನ್ನ ಕಾಣಿಸಂಗಿಲ್ಲೇ ಅಬ್ಬ. ಈ ಊರಾಗೇನು ಹುಡುಗಿಯರು ಐದಾರು ಇಲ್ಲ ಇಲ್ಲ ಎಲ್ಲನ್ನ ಎದ್ದು ಓಡೋಗ್ಬಿಟ್ಟಾರಲ್ಲೇ. ಆವತ್ತು ಒಂದು ದಿನ ಹಿಂಗೆ ಹುಡುಗಂತ ಬಂದೆ ಆದ್ರೆ ಎಲ್ಲೋದ್ರಿ ಹಣಮಕ್ಕನ ಕಳಿಸ್ತಾರೆ ಅವಕ್ಕನಂತ ಬುಟ್ಟಿಗೆ ಹಾಕೋಣ ಅಂದ ತಕ್ಷಣನೇ ಅಷ್ಟ್ರಾಗ ಒಬ್ಬ ಕಸಬರ್ಗ ನನ್ನ ಮಗ ಬಂದು ನನ್ನ ಪಾಲೆಲ್ಲ ಮಾಡ್ಬಿಟ್ಟು ಕಡೆ ಲೋ ಹೊಸಿನಿಲ್ಲ ಹುಡುಗ ನನ್ನ ನೆನಪೈತಿಲ್ಲ ನಿನಗ ಅವತ್ತ ನೀನು ನೀರ್ ತರಬೇಕಾದ್ರ ನಿನ್ನ ಸೈಕಲ್ ಡ್ಯಾಶ್ ಹೊಡೆದಿದ್ದಲ್ಲ ನೆನಪೈತಿಲ್ಲ ಮತ್ತೆ ಅಯ್ಯಯ್ಯೋ ಹುಡುಗಿ ನೇನೇನ್ಲೇ ಹುಡುಗಿ ನಿನ್ನ ಬ್ಯೂಟಿ ನೋಡಿ ನಾನು ಯಾರೋ ಅಂತ ತಿಳ್ಕೊಂಡಿದ್ ನೋಡ್ಲೆ. ಹೌದ್ಲೇ ಹುಡುಗಿ ನೀನೇನಿಲ್ಲಿ ಯಾಕ ನಾ ಬರ್ಬಾರ್ದೇ ಅವತ್ತ ನಿನ್ನ ಹೆಸರು ಕೇಳ್ಬೇಕಂತ ಮಾಡಿದ್ನ ನನ್ನ ಮಾವ ಅದನಲ್ಲ ಶಿವ ಪೂಜೆಯಾಗ ಕರಡಿ ಬಂದಂಗ ಬಂದ್ಬಿಟ್ಟ ನೋಡು ಅದಕ್ಕ ಕೇಳಿಲ್ಲ ನಿನ್ನ ಹೆಸರು ಏನಂತ ಹೇಳ್ಬಿಡು ಮತ್ತೆ. ನನ್ನ ಹೆಸರು ಎಲ್ಲಾರ ಹೆಸರು ಇಲ್ದಂಗ ಇರಬಾರ್ದು ಅಂತೇಳಿ ರಾಮಾಚಾರ್ಯ ತಿಳ್ಕೊಂಡಿದ್ದೀನಿ ನೋಡ್ಲೆ. ಆಟೋ ಒಂದು ರೋಸ್ ಹೋಗ್ಬಿಟ್ಟಿದೀಯ ಮಾವ ನೀನು. ಹೇಳಿರ್ರಿ ಅದ್ ಏನ ನಿನ್ನ ಹೆಸರು ಅಂತ. ರಾಮಾಚಾರ್ಯ ಕಣಲೆ. ಒಬ್ಬೊಬ್ಬೊಬ್ಬೊಬ್ಬ ಭಾರಿ ಚಂದ ಐತಿ ಬಿಡು ನಿನ್ನ ಹೆಸರು. ನನ್ನ ಹೆಸರು ಏನಂತ ಕೇಳಿದಳೇನು? ನನ್ನ ಹೆಸರು ನಮ್ಮ ಅವ್ವ ಅದಳಲ್ಲ ಗುಂಡಮ್ಮ. ಗುಂಡಮ್ಮನ ಮಗಳು ನಳಿನ ಅಂತ ನೋಡು ಮತ್ತೆ. ಏನಿಲ್ಲ ಹುಡುಗಿ ನಿನ್ನ ಹೆಸರಿಗಿಂತ ನಿಮ್ಮ ಅವನ ಹೆಸರೇ ಚಂದ ಕೈತಲ್ಲೇ. ಲೇ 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 ಹುಡುಗ ನೀನ್ ಹಿಂಗ್ ಮಾತಾಡಿದ್ದೇನಾರ ನಮ್ಮ ಅವ್ವನ್ ಕಿವಿಗೆ ಇಟ್ಟು ಬಿತ್ತು ಅಂತಂದ್ರ ಮೂಲೆಗೆ ಇಟ್ಟಿರ್ತ ನೋಡಿ ಪರಕೆನ ಅದು ತಗೊಂಡು ಬಿಟ್ಟು ನಿನ್ನದಿರೋದು ಬರೋದೆಲ್ಲ ಉದುರಿಸ್ಬಿಟ್ಟು ಕಳಿಸ್ಬಿಡ್ತಾಳ ಸರ್. ಅಯ್ಯಯ್ಯೋ ಅಂತೇನಲ್ಲಿ ನಿಮ್ಮ ಅವ್ವ ಮತ್ತ ಆಕಿನ ಬಿಟ್ಟು ಆಕೆ ನೋಡೋಣ ನೀನು ನಿನ್ನ ನೋಡ್ದೆ ಏನೇನೋ ಹೇಳಿಸ್ಬೇಕಂತ ನೋಡ್ಲ. ಏನು ಮಾಡ್ತಿ ಹೇಳ್ಬೇಕಂದ್ರೆ ಈ ಮೀಟ್ರೇ ಓಡಂಗಿಲ್ಲ. ಯಾರು ಮುಂದಾರ ಏನಾರ ಹೇಳ್ಬೇಕಂತ ಇದ್ರ ಅದ ಟಸ್ ಪಸ್ ಅಂತ ಹೇಳ್ಬಿಡ್ಬೇಕ. ಹಂಗ ಮನ್ಸಾಗಿಟ್ಕೊಂಡ್ರ ಏನ ನಡೆಯಂಗಿಲ್ಲ ಅದೇನಂತ ಹೇಳ್ಬಿಡು ಮತ್ತೆ. ಜೋಬರಾಗಿರೋ ಕಾಸೆಲ್ಲ ಖಾಲಿಯಾಗಿ ನಿನ್ನ ಮದುವೆ ಮಾಡ್ಕೊಳ್ಳೋಣ ಅಂದ್ರೆ ಏನು ಮಾಡ್ತೀಯ ಒಪ್ಪಂಗಿಲ್ಲ ನೋಡಲ್ಲ. ನೀನೊಂದು ಒಪ್ಪಿಗೆ ಕೊಟ್ರೆ ಅದೇ ಮದುವೆ ಆಗ್ಬಿಡ್ತೀನಿ ನೋಡ್ಲ. ಲೋ ಮಾವ ಓ ಮಾವ ನೀನ್ ಅವತ್ತು ಬಂದು ಡ್ಯಾಶ್ ನೋಡಿದಲ್ಲ ಅವಾಗ ನಾನು ನಿನ್ನ ಪೂರ್ತಿ ಮಾಡ್ಬೇಕಂತ ಇದ್ದೆ. ಆದ್ರೆ ಏನು ಮಾಡ್ಲಿಲ್ಲ ನಮ್ಮ ಮಾವ ಆಗ ಖುಷಿಯಾಗ ಸುರು ಹಚ್ಬಿಡು ಅಲ್ಲಿ ಸೀಟಿ ಹೊಡಿಯಕತ್ತಾರ. ಹಂಗಾದ್ರೆ
ದೇವತೆ ನನ್ನ ಸವಿತ. ಅವಳೇ ಇಂದು ನನ್ನ ಮನದಲ್ಲಿ ಮಂದಾರವಾಗಿದ್ದಾಳೆ. ನನ್ನ ನಲ್ಲಿಗೆ ಯಾವುದರಲ್ಲಿ ಯಾವ ಸಂದೇಶವನ್ನು ಕಳುಹಿಸಲಿ? ನಯನಗಳಿಗೆ ಮಿನುಗುವ ಬಿಳಿ ಅಂಶಗಳಿಂದ ಸವಿತಾಳ ಮಡಿಗೆ ಮಲ್ಲಿಗೆಯನ್ನು ಶೃಂಗಾರವಾಗಿ ಕಳುಹಿಸಲಿ? ತಂಪೆರೆಯುವ ಗಾಳಿಯ ಉಸಿರಲ್ಲಿ ಈ ನನ್ನ ಪ್ರೀತಿಯ ಪ್ರಿಯತಮಳ ಹೃದಯಕ್ಕೆ ಈ ವಸಂತನ ಕೂಗನ್ನು ನನ್ನ ಸೇರಿಸಿ ಎಂದು ಹೇಳಲಿ? ಚಂದನದ ಬಾನಲ್ಲಿ ತೇಳುವ ಸುಮಗಳನ್ನು ಸವಿತಾಳ ಕಾಲ್ಗೆಜ್ಜೆ ಸುತ್ತ ಹೂವಾಗಿಸಲೆ. ಸವಿತಾ, ಈಗ ನಿನಗಾಗಿ ಬರೆಯುವೆ ಒಂದು ಪ್ರೇಮದ ಓಲೆ. ಮನಸ್ಸು ಬಿಚ್ಚಿ ಹೇಳುವೆ ನನ್ನ ಮಂದಾರ ಹೂವೇ. ತುಟಿ ತೆರೆದು ಕೂಗುವೆ ಹೋ ನನ್ನ ಒಲವೇ. ಕಂಗಳು ಕಾಯುತ್ತಿವೆ ನಿನ್ನ ನೋಡಲು ಚೆಲುವೆ. ಕನಸಲ್ಲಿ ಬರುವೆ, ಕಣ್ಣಲ್ಲಿ ತುಂಬಿರುವೆ. ಪ್ರೀತಿ ನೀಡಿ ನನ್ನ ಮನೆ ಸೇರಿರುವೆ. ನೀ ಎಲ್ಲೇ ಇರೋ ನನಗೆ ಚಂದ್ರನಾಗಿ ನಿನ್ನ ನೋಡಲು ಬಂದಿರುವೆ. ನನಗೆ ಹೂವಾಗಿ ನಿನ್ನ ಮುಡಿ ಸೇರಲು ಕಾದಿರುವೆ. ಉಸಿರಾಗಿ ಸೇರಿ ನವಿಲಿನ ಹಾಗೆ ನರ್ತಿಸಿ ನನ್ನ ಮನ ತಣಿಸು ಬಾ ನನ್ನ ಚೆಲುವೆ. ಪ್ರಿಯತಮ, ನನಗಾಗಿ
ನಾನು ಬರುವುದು ಸ್ವಲ್ಪ ತಡವಾಯಿತು. ಈ ಪ್ರಿಯತಮೆಯನ್ನು ಕ್ಷಮಿಸಲಾರೆಯಾ? ಸವಿತಾ, ಮುಂಜಾನೆಯಲ್ಲಿ ಮೂಡಿದ ರವಿ ನಗು ಚೆಲ್ಲಿದಂತೆ ನೀ ತುಂಬಿರುವೆ ನನ್ನ ಮನದಲ್ಲಿ. ಪ್ರಿಯತಮೆ, ಸೂರ್ಯಕಾಂತಿ ಹೂಗಳು ಸೂರ್ಯ ಬರುವ ಸಮಯವನ್ನೇ ಕಾಯುತ್ತಿರುತ್ತವೆ. ಆ ಬಾನಲ್ಲಿ ರವಿ ಬೆಳಕಾಗಿ ಬಂದಾಗ ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಎಂದು ಕಲರವದಿಂದ ಹಾರಾಡುತ್ತವೆ. ಆದರೆ ನಾ ಕಣ್ಣು ಮುಚ್ಚಿ ಕುಳಿತರೆ ಸಾಕು, ನೀ ಬರುವೆ ನನ್ನ ಕನಸಿನಲ್ಲಿ. ಆ ರವಿಯ ಉದಯವೇ ನೀನಾಗಿರುವೆ ನನ್ನ ಮನದಲ್ಲಿ. ಪ್ರಿಯತಮ, ನೀನು ಹೇಳುತ್ತಿರುವ ಮಾತು ನನಗೆ ಒಂದು ಅರ್ಥ ಆಗ್ತಿಲ್ವಲ್ಲ? ಪ್ರಿಯತಮೆ, ದುಮಿಗೇರಿಯುವ ಜಲಧಾರೆಯಲ್ಲೂ ದುಂಬಿಯ ಜೈಕಾರದಲ್ಲೂ ಘಮ್ಮೆಂದು ಸುಗಂಧ ಸೂಸುವ ಸುಮಗಳಲ್ಲೂ ತಂಗಾಳಿಗೆ ಸಾಗರದಲ್ಲಿ ತೇಲಿ ಬರುವ ಅಲೆಗಳಲ್ಲೂ ಕೂಗುವ ಕೋಗಿಲೆಯ ದನಿಯಲ್ಲೂ ನಿನ್ನನ್ನು ಪ್ರೀತಿಸುವ ಈ ವಸಂತನ ಕಣ್ಣಲ್ಲೂ ಪ್ರಿಯ ಸಖಿ, ನಾ ಕಳಿಸುವ ಪ್ರತಿ ಕಲ್ಪನೆಯಲ್ಲೂ ನೀನಿರು. ಈ ನನ್ನ ಹೃದಯದ ಪ್ರತಿ ಬಡಿತವೂ ನೀನೇ ಆಗಿರು. ಪ್ರಿಯತಮ, ನೀನು ನನ್ನನ್ನು ಎಷ್ಟು ಪ್ರೀತಿಸುತ್ತಿರುವೆ. ನಿನ್ನಂತಹ ಪ್ರೇಮಿಯನ್ನು ಪಡೆದ ನಾನೇ ಧನ್ಯಳಲ್ಲವೇ? ಸವಿತಾ, ನನ್ನ ಮನದ ಒಳಗಿರುವ ಹೂ ಬಳ್ಳಿಗಳನ್ನು ಹಸಿರಾಗಿಸಿ ಅದರಲ್ಲಿ ಪ್ರೀತಿಯ ಹೂಗಳನ್ನು ಅರಳಿಸಿದವಳು ನೀನು. ನನ್ನ ಮನಸ್ಸು ಗೆದ್ದ ನೀನು ಧನ್ಯಳಲ್ಲ ಸವಿತಾ. ಹೂವಿನಂತ ಮನಸ್ಸು, ಹಾಲಿನಂತ ಗುಣ ಇರುವ ಈ ನಿನ್ನ ಹೃದಯದಲ್ಲಿ ಈ ಬಡ ಪ್ರೇಮಿಗೆ ಪ್ರೀತಿಯ ನೆಲೆ ಕೊಟ್ಟ ಪ್ರೇಮದ ದೇವತೆ ಕಣೆ ನೀನು. ಪ್ರಿಯತಮ, ಏಕಿಂತಹ ಅರ್ಥಗರ್ಭಿತವಾದ ಮಾತುಗಳನ್ನಾಡುತ್ತಿರುವೆ? ಪ್ರೀತಿ ಮಂದಾರ, ಪ್ರೇಮಿ ಶೃಂಗಾರ, ಅದು ನನ್ನ ನಿನ್ನ ಹೃದಯದಲ್ಲಿ ಅಜರಾಮರ ಅಲ್ಲವೇ? ನನಗಾಗಿ ಉಸಿರು ಕೊಟ್ಟು ಪ್ರೀತಿಸುವ ಪ್ರೇಯಸಿ, ನಿನಗಾಗಿ, ಈ ನಿನ್ನ ಪ್ರೀತಿಗಾಗಿ, ಈ ನಿನ್ನ ಪ್ರಿಯಕರನಾಗಿ ಜನ್ಮ ಜನ್ಮದಲ್ಲಿ ಹುಟ್ಟಿ ಬರುವೆ. ಈ ನಿನ್ನ ಸುಂದರ ನಗುವಿಗೆ ಕನಕಾಂಬ ಹೂಗಳೇ ಪ್ರೇರಣೆ. ಈ ನಿನ್ನ ಮನಸ್ಸು ಮೌನ ಶಿಲೆಯಂತೆ. ನೀ ನೋಡುವ ಕಂಗಳ ನೋಟ, ಕಾಣುವ ಪ್ರತಿ ಕನಸುಗಳು ಕಡಲ ಅಲೆಗಳ ಹಾಗೆ ಹೃದಯ ಮೀಟುವ ವೀಣೆ. ಸವಿತಾ, ನನ್ನ ಮನಸ್ಸಿನಲ್ಲಿ ಅರಳಿರುವ ಮಂದಾರ ಹೂ ಕಣೆ ನೀನು. ಪ್ರಿಯತಮ, ಈ ನನ್ನ ಪ್ರೀತಿ ಮನಸ್ಸಿನಲ್ಲಿದೆ, ಪ್ರೀತಿಸುವ ಜೀವದಲ್ಲಿದೆ. ನೋಡಿ, ನಿಮ್ಮನ್ನು ನಾನು ಎಂದಿಗೂ ದೂರ ಮಾಡದೆ, ಯಾರಿಗೂ ಭಯಪಡದೆ ನಿಮ್ಮಲ್ಲಿಯೇ ಬರುವೆ, ನಿಮ್ಮಲ್ಲಿಯೇ ಸೇರುವೆ. ಸವಿತಾ, ಮರೆಯದೆ ಮನದಲ್ಲಿರು, ದೂರವಾಗದೆ ಜೊತೆಯಲ್ಲಿರು. ನಿನಗಾಗಿ ಕೊಡುವೆ ನನ್ನ ಪ್ರಾಣವನ್ನಾದರೂ ನೀನು ಮಾತ್ರ ನನ್ನ ಎಂದಿಗೂ ಕೈ ಬಿಡದಿರು. ಪ್ರಿಯತಮೆ, ಬೀಸುವ ಗಾಳಿಯಲ್ಲಿ ನೀ ಇದ್ದರೂ ನೀ ಬಂದು ನನ್ನ ಹೃದಯ ಸೇರು. ನಾ ಕಾಣುವ ಪ್ರತಿ ಕನಸಿನಲ್ಲೂ ನೀನೇ ತುಂಬಿರು. ಹಾಗಾದರೆ ಆ ಬಾನಲ್ಲಿರುವ ಸೂರ್ಯ ನಾನಾದರೂ? ಆ ಬಾನಲ್ಲಿ ರವಿ ನೀನಾದರೆ ಹೂವಿನ ಹೃದಯಕ್ಕೆ ಬಂದು ನಾ ಸೇರುವೆ. ಈ ನಿನ್ನ ತುಟಿಗಳ ಮುತ್ತಿಗಾಗಿ ಕಾಯುವೆ. ಹಕ್ಕಿಯಾಗಿ ಹಾರಿ ಬಂದು ಈ ನಿನ್ನ ಕೆನ್ನೆಗೆ ಮುತ್ತಿಕ್ಕುವೆ. ನೀನು ಆ ಬಾನ ರವಿಯಾಗಿದ್ದರೂ ಮುಗಿಲಿನ ಹೂವಾಗಿದ್ದರೂ ನಾ ಬಂದು ನಿನ್ನ ಸೇರುವೆ. ಸವಿತಾ, ನಾನು ಆ ಬಾನಲ್ಲಿದ್ದರೂ ಭೂಮಿಯಲ್ಲಿದ್ದರೂ ಹುಟ್ಟಿರುವುದು ನಿನಗಾಗಿ ಅಲ್ಲವೇ? ನಾನು ಆ ಬಾನಲ್ಲಿದ್ದರೆ ನೀನ್ ಹೇಗೆ ನನ್ನ ಸೇರುವೆ? ಮೌನವಾಗಿರುವ ಶಿಲೆಯಾಗಿದ್ದರೆ ನೀನು ನನ್ನನ್ನು ಹೇಗೆ ಸೇರುವೆ? ಪ್ರಿಯತಮೇ, ನೀನು ಶಿಲೆಯಾದರೆ ಅದನ್ನು ಮಗುಳುವ ಕವಿ ನಾನಾಗುವೆ. ಮಧುಚಂದ್ರನ ಸ್ವಾಗತ ಬಯಸಿ ನನ್ನ ಹೃದಯ ರಾಣಿಗೆ ಜೀವ ನೀಡು ಎಂದು ಕೇಳಿಕೊಳ್ಳುವೆ. ಮಾತನಾಡದ ಶಿಲೆ, ಸಮುದ್ರದಲ್ಲಿ ತೇಲಿ ಬರುವ ಅಲೆ, ಕನ್ನಡಕ್ಕೆ ಕವಿಗಳು ಬರೆದ ಹೋಲೆ. ಮಾತನಾಡದ ಮೌನದ ಶಿಲೆಗೆ ತುಂಡನೆ ಮಲ್ಲಿಗೆ ಹೂವಿನ ಕಾವ್ಯಗಳ ಸರಮಾಲೆ. ಪ್ರಿಯತಮೆ, ನನ್ನ ನಿನ್ನ ಪ್ರೀತಿಯ ನೆನಪಿನಲ್ಲಿ ರಚಿಸಿರುವೆ ಅನೇಕ ಕಾವ್ಯಗಳನ್ನು. ಪ್ರಿಯತಮ, ಹಾಗಾದ್ರೆ ನನ್ನ ಮೇಲೆ ನೀನು ಯಾವ ಕಾವ್ಯಗಳನ್ನು ಬರೆಯುವೆ? ಪ್ರಿಯತಮೆ, ಪ್ರೀತಿಸಿದ ನಲ್ಲೆಯ ಪ್ರೀತಿಗಾಗಿ ಬರೆದಿರುವ ಕಾವ್ಯಗಳು ಏನೆಂದು ಹೇಳುವೆ ಮೌನದಲ್ಲೇ ಕೇಳು. ಮಾತನಾಡದ ಶಿಲೆ ನನ್ನವಳು, ಭಾರತ ಮಾತೆಯ ಮಡಿಲಿನಲ್ಲಿ ನೆಲೆಸಿದವಳು. ಕನ್ನಡ ಭಾಷೆಯ ಹೆಸರಿವಳು, ಬೇಲೂರಿನ ಶಿಲ ಬಾಲಕಿಯವಳು. ಮಾತನಾಡದಿದ್ದರೂ ನನ್ನವಳು, ಕನ್ನಡಕ್ಕೆ ಕೀರ್ತಿ ತಂದವಳು. ಬೇಲೂರಿನ ಮಣ್ಣಲ್ಲಿ ನೆಲೆಸಿದವಳು. ಪ್ರಿಯತಮೆ, ಪ್ರೀತಿಗೆ ನಿರ್ಮಲವಾದ ಹೃದಯವಿರಬೇಕು, ಶಿಲೆಗೆ ಪವಿತ್ರವಾದ ಗುಣವಿರಬೇಕು. ಪ್ರಿಯತಮ, ನಾನಿನ್ನ ಪ್ರೀತಿಗೆ ಮುಳ್ಳಾಗಲಾರೆ. ನಿನ್ನಂತಹ ಪ್ರೇಮಿಯನ್ನು ನಾನು ಎಂದಿಗೂ ಮಲಿಯಲಾರೆ. ಇದು ನನ್ನ ನಿಮ್ಮ ಪ್ರೀತಿಯ ಮೇಲಾಣೆ. ಸಾಯುವ ಮಾತುಗಳೇಕೆ ಸವಿತಾ? ಪ್ರೀತಿ ಒಂದು ಬಾರಿ ಹೃದಯಕ್ಕೆ ಬೆರೆತರೆ ಹೊಸಮತ ಚೈತ್ರದ ಚಿಗುರಿನಂತೆ ಚಿಗುರುತ್ತದೆ ವಿನಃ ಗುಲಾಬಿ ಹೂವಿನಂತೆ ಬಾಡುವುದಿಲ್ಲ. ಹತ್ತಿರ ಬಾ ಪ್ರಿಯತಮೆ. ಹಾಗೋ ಅಲ್ಲಿ ನೋಡು, ನಾವಿಬ್ಬರು ಚಂದವಾಗಿ ಮಾತನಾಡುತ್ತಿರುವ ಮಾತುಗಳನ್ನು, ಮೌನದಲ್ಲಿ ಕುಳಿತು ಹಾರಿಸುತ್ತಿರುವ ಆ ಹಕ್ಕಿ ಪಕ್ಷಿಗಳನ್ನು. ಹೌದು ಪ್ರಿಯತಮ, ನೋಡುತ್ತಿರುವೆ. ಈ ಪ್ರಕೃತಿಯಲ್ಲಿರುವ ಹಕ್ಕಿಗಳು ಚಿಲಿಪಿಲಿ ಎಂದರೆ ಮಾತ್ರ ಆ ಪ್ರಕೃತಿಗೆ ಶೋಭೆ ತರುತ್ತದೆ. ಅದಕ್ಕೆ ತಾನೇ ಕವಿಗಳು ಹೇಳಿರುವುದು,
ಪ್ರಕೃತಿಯ ತಾಣ ಪ್ರೇಮಿಗಳ ಲೋಕ ಎಂದು. ಹಾರಾಡುವ ಹಕ್ಕಿ ಪಕ್ಷಿಗಳಿಗೆ ಈ ಪ್ರಕೃತಿಯ ಬೃಂದಾವನವೇ ಪ್ರೇಮಲೋಕ. ಆ ಬಾನಲ್ಲಿ ಮಲ್ಲಿಗೆ ಅಂತ ಅರಳಿ ನಕ್ಷತ್ರದಂತೆ ಮಿನುಗುವ ಆ ತಾರೆಗಳಿಗೆ ಆ ಬಾನೇ ಪ್ರೇಮಲೋಕ. ಹಚ್ಚ ಹಸಿರಿನಿಂದ ಕಂಗೊಳಿಸುವ ಈ ಮರಗಿಡಗಳಿಗೆ ತಾಯಿಯ ಮಡಿಲೇ ಪ್ರೇಮಲೋಕ. ಆದರೆ ನಿನ್ನನ್ನು ಪ್ರೀತಿಸುವ ಈ ವಸಂತನಿಗೆ ಈ ನಿನ್ನ ಹೃದಯವೇ ಪ್ರೇಮಲೋಕ. ಪ್ರಿಯತಮ, ಮಳೆಯಿಂದ ಸಾಗರವೇ ತುಂಬಿ ತೊಡಗುತ್ತದೆ, ಆದರೆ ಈ ನಿನ್ನ ಕವನಗಳಿಂದ ನನ್ನ ಹೃದಯವೇ ತುಂಬಿ ತೊಡಗ್ತಾ ಇದೆ ವಸಂತ. ಚೆಲುವೆ, ಮುಂಜಾನೆ ಹಿಬ್ಬರಿಯ ಚುಂಬನ ಗುಲಾಬಿಯ ತುಟಿಗಳಿಗೆ, ಒಂಗಿರಣಗಳ ಚುಂಬನ ತಾಯಿಯ ಮಡಿಲಿಗೆ, ಈ ನಿನ್ನ ತುಟಿಗಳ ಚುಂಬನ ಈ ನಿನ್ನ ನಲ್ಲನ ಕೆನ್ನೆಗೆ. ನೀನು ಒಂದು ಮುತ್ತನ ಕೇಳಿದರೆ ನಾನು ಇಲ್ಲ ಎನ್ನುವಲೆ. ಬಾ ಪ್ರಿಯತಮ.
ಬಂದು 2 ದಿನಗಳಾದವು. ಆದ್ರೂ ಕೂಡ ನಿನ್ನ ಸುಳಿವೇ ಸಿಗುತ್ತಿಲ್ಲ. ನನ್ನ ಕಣ್ಣಿಗೆ ಪ್ರಿಯತಮೆ, ನಿನ್ನೆಲ್ಲಿರುವೆ ಚೆಲುವೆ? ನಿನಗಾಗಿ ಪರಿತಾಪಿಸಿ ಕಾಯ್ತಿದೆ ನನ್ನ ಹೃದಯದ ಗೂಡು. ಈ ರಣವೀರ ಬಿಲ್ಲನ ಶೌರ್ಯ ಪರಾಕ್ರಮವನ್ನು ಕೇಳಿದರೆ ಸಾಕು, ನನ್ನ ಸಾಮ್ರಾಜ್ಯದಲ್ಲಿ ನಿಲ್ಲದೆ ಓಡಿ ಹೋಗುತ್ತಾರೆ. ಅಂಥದರಲ್ಲಿ ಈ ರಣವೀರ ಬಿಲ್ಲನನ್ನು ಪ್ರತ್ಯಕ್ಷವಾಗಿ ಕಂಡರೂ ಸಹ ಮೌಲ್ಯದಿಂದಲೇ ಕನಸು ಕಾಣುತ್ತಾ ಕಂಡುವಂತೆ ನಿಂತಿದ್ದಾನೆ. ಅಣ್ಣನ ಸೇಡಿಗಾಗಿ ಪ್ರತಿಕಾರ ತೀರಿಸಿಕೊಳ್ಳುವೆಂದು ಸಿಡಿಜೆಟ್ಟ ಚಿನ್ನದ ಮನೆಯಂತೆ ಗರ್ಜಿಸುತ್ತಿರುವ ನರಕುಂಡಿ ನಿಧಿ ನೀನ. ನೋಡು ನಿನ್ನ ಅಣ್ಣ ರವಿವರು ಸಹ ನಿನ್ನಂತ ಬೆಂಕಿಯ ಕಿಡಿಯನ್ನೇ ಜ್ವಾಲಾಮುಖಿ ಅಂತ ಹರಿಸಿದ ಕೊಚ್ಚಿನಿಂದ ತಡೆತಟ್ಟಿದ ಲೋಕಕ್ಕೆ ನನ್ನೆದುರು ಸೇರಿ ಸಾಯಿಸ್ತೀಯ. ಅನಾಥ ಶವವಾಗಿ ಸಾಯಬೇಡ. ಸಿಡಿಗಂಡು ಎಂದು ನಮ್ಮ ಎದುರಿಗೆ ಎದೆಗೊಟ್ಟಿದ್ದರೆ ಅದರ ಎದೆ ಸಿಡಿ ರಕ್ತ ಇರುವ ರಾಕ್ಷಸ ಇಂತಹ ಬಿಲ್ಲನನ್ನು ಎದುರಾಗಿಕೊಂಡು ನೀನಾಗಬೇಡ ನನಗೆ ಬರೆದ ಅನ್ನದ ಕುರಿಯ. ಈ ಬಿಲ್ಲನಿಗೆ ಎದುರಾದರೆ ಮಾನವರ ರಕ್ತ ನರಸತ್ತ ನಾಯ ರಕ್ತ ಹೀರುವ ರಾಕ್ಷಸ ಇರಾದರೆ ಪಕ್ಕದ ಬಂಡೆಲ್ಲ ಉಂಟೆ ಪವಿತ್ರವಾದ ವಾಡಿನಾದ ಸಾಗರ ನೀರು ಕುಡಿದು ಪಕ್ಕದ ಕೀರ್ತಿ ಪತಾಕೆಯನ್ನು
ಪ್ರಭಟ ಪ್ರಭಟ ಸುವಾರ್ತೆ ಬಚ್ಚ ನಿನ್ನ ಹಣದ ದಬ್ಬಳಿಗೆ ದರ್ಪ ನನ್ನ ಚಿಗುರುವ ಮೀಸೆಗೆ ಬಿಲ್ಲ ಕಂಡವರ ಮನೆ ನೋಡಿದು ಬಡವರತ್ತ ಇರಿ ನಾನೇ ಶ್ರೀಮಂತರೆಂದ ಹಚ್ಚಿಕೊಳ್ಳೋ ನಿನಗೆ ನಾಚಿಕೆಯಾಗುತ್ತಿಲ್ಲವೇನು ನನ್ನ ಮಗನೇ ಸತ್ಯ ಧರ್ಮ ಸತ್ಯದ ಹಾದಿಯಲ್ಲಿ ಸಾಗಿದ ಸತ್ಯರಿಚಂದ್ರ ಸ್ಮಶಾನ ಸೇರಿದ ಧರ್ಮದ ದಾರಿಯಲ್ಲಿ ನಡೆದ ಧರ್ಮರಾಯ ಕಾಡು ಕೇಳಿದ ನಾನು ಸತ್ಯರಿಚಂದ್ರ ನಾನಲ್ಲ ಧರ್ಮದ ದಾರಿಯಲ್ಲಿ ನಡೆಯಲು ನಾನು ಧರ್ಮರಾಯ ಅಲ್ಲ ಈ ಕಲಿಯುಗದಕ್ಕೂ ಬೇಡ ಅರಮನೆ ಕಟ್ಟುವುದೇ ಈ ಧೀರನ ಸಿದ್ಧಾಂತ ಅದೇ ಈ ಬಿಲ್ಲನ ವೇದಾಂತ ಬಡವರ ಗೋರ ಮೇಲೆ ಅರಮನೆ ಕಟ್ಟುವ ನೀನ್ಯಾವ ಧೀರನು ಸಾಯಲಿಲ್ಲ ಪಾಂಡವರ ಕಾಡು ಸೇರಿದರು ಧರ್ಮ ಅಳಿಯಲಿಲ್ಲ ಸತ್ಯದ ಧರ್ಮಗಳನ್ನು ಮುಟ್ಟು ಹಾಕಲು ನಿನ್ನಂತ ಸಾವಿರ ಹೆಸರು ಹುಟ್ಟಿ ಬಂದರು ಸಾಧ್ಯವಿಲ್ಲ ಕಣೋ ಬಿಲ್ಲ ಸತ್ಯ ಧರ್ಮ ಸತ್ಯದ ಹಾದಿಯಲ್ಲಿ ಸಾಗಿದ ಸತ್ಯಚಂದ್ರ ಸ್ಮಶಾನ ಸೇರಿದ ಧರ್ಮದ ದಾರಿಯಲ್ಲಿ ನಡೆದ ಧರ್ಮರಾಯ ಕಾಡು ಸೇರಿದ ಸತ್ಯದ ದಾರಿಯಲ್ಲಿ ನಡೆಯಲು ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಧರ್ಮಗಳ ನೀತಿ ಪಾಠಗಳನ್ನು ಕೇಳ ನಿನ್ನ ಮಾತುಗಳಿಗೆ ಶರಣಾಗಿ ನಿನ್ನ ಅಣ್ಣನ ಆಸ್ತಿಯನ್ನು ನೀವು ಕೊಡುತ್ತೇನೆಂದು ಹಗಲು ಗನಸು ಕಾಣಬೇಡ ಅಂದು ಶ್ರೀಕೃಷ್ಣ ಪರಮಾತ್ಮ ಸಂಧಾನ ಮಾಡಿಕೊಂಡರು ಕೌರವರುಗಳಲ್ಲಿ ಸಾಮ್ರಾಜ್ಯ ಅದರಂತೆ ನಮ್ಮ ಹತ್ತಿರವಿರುವ ಸಾಮ್ರಾಜ್ಯವನ್ನು ಆ ದೇವರೇ ಬಂದು ಸ್ಥಾಪನೆ ಮಾಡಿಕೊಂಡರು ಕೊಡಲಾರೆ ನಿನಗೆ ಶರಣಾಗಲಾರೆ ನನ್ನಣ್ಣ ರೈವರ್ಮ ರಾಜರತ್ನನನ್ನು ನಾವೇ ಸಂಚಿಕೆ ಸಿಲುಕಿಸಿ ಈಗ ನನ್ನ ಮುಂದೆ ಪರಾಕ್ರಮ ಜಮ್ಮ ಹಚ್ಚಿಕೊಳ್ಳುತ್ತಿರುವೇನೋ ಬಿಲ್ಲ ಅಂದು ಪಾಂಡವರ ಕೌರವರ ನಡುವೆ ಯುದ್ಧ ನಡೆಯಿತ ರಾಜ್ಯಕ್ಕಾಗಿ ಇಂದು ಈ ಕಲಿಯುಗದಲ್ಲಿ ನಡೆಯಲೇ ನಮ್ಮಿಬ್ಬರ ನಡುವೆ ಬೆಂಕಿ ಕಡಿಗಳ ಜ್ವಾಲೆ ಯುದ್ಧ ನಿನ್ನ ಕುಂಡಿಗಳಲ್ಲಿ ಗಂಡಸನ ರಕ್ತ ಒಯ್ಯುತ್ತಿದ್ದೀರ ನನ್ನ ಹತ್ತಿರವಿರುವ ನಿನ್ನ ಅಣ್ಣನ ಆಸ್ತಿಯನ್ನು ನೀನು ಸಾಗಿಸಿಕೊ ಆಗ ನಾವು ಒಪ್ಪುತ್ತೇವೆ ನೀನು ನಿಜವಾಗಲೂ ಮಗತಿನ ಮಡಿಯಲ್ಲಿ ಹುಟ್ಟಿದ ಗಂಡು ಅಂತ ದುರ್ಗದ ಮಣ್ಣಲ್ಲಿ ಹುಟ್ಟಿದ ವೀರ ಮಹಿಳೆ ಒಬ್ಬವಳೆ ಇನ್ನಂತ ಪುರಾಹಿತರು ಸರ್ವನಾಶ ಮಾಡಿರುವಾಗ ಇನ್ನು ನೀನ್ಯಾವ ಲೆಕ್ಕ ಹೋಗ್ತಿಲ್ಲ ಅಂತದ ನನ್ನ ಆರಿತ್ರತ್ವಕ್ಕೆ ಸವಾಲ್ ಹಾಕಿದರೆ ಇನ್ನೊಂದನೇ ವಿಷಯವಾದ್ರೆ ಅಥವಾ ದುರ್ಗದ ಮಣ್ಣಲ್ಲಿ ಹುಟ್ಟು ವಿಷಯ ಮಾತಾಡಿದರೆ ನಿನ್ನ ಸಮಾಧಿ ಕಟ್ಟಿ ಅದರ ಮೇಲೆ ದುರ್ಗದ ಕೋಟೆ ಕಟ್ಟಿವೆ ಎಚ್ಚರ ಸಮಾಜ ಆಗಲು ನಾನು ಇದರ ಸೈನಿಕರಲ್ಲ ನಾ ರಾಯನಂತ ಮೆರೆಯುವ ರಾಕ್ಷಸ ನಾ ಧ್ರುವ ಉದಿಯ ನಿನ್ನಂತ ಕುಳ್ಳಿ
ಬಿಡ್ತಾರೆ. ನಿನ್ನಂತಹ ಕೈಲಾಗದ ಗಂಡಸಿನ ಜೊತೆ ತರ್ಕ ಮಾಡುವ ನನಗೆ ಸಮಯವಿಲ್ಲ. ಇನ್ನೊಂದು ಸಾರಿ ನನ್ನ ಕಣ್ಣೆದುರಿಗೆ ಕಾಣಿಸಿದರೆ ತಿರುಗಿಸುವ ನಿನ್ನ ಕತ್ತನ್ನ ಬಿಡ. ನರಗುತ್ತಾರ ನಾ ಕೊಡಕ ನರಗು. ಹೋಗಲೇ ಲುಚ್ಚ ಹೋಗು. ನಿನ್ನ ಮೇಟ್ರೇಶ್ವರ ವೇಗ ತೀರಿಸಿಕೊಳ್ಳಬೇಕೆಂಬುದು ನಿನಗೇನು ಬಲ್ಲೆ? ನನಗೆ ಎದುರಾಗಿ ನಿಂತಿರೋ ಆ ರಣವೀರ ಬಿಲ್ಲ ಚರಿತ್ರೆಯನ್ನು ಸವಿತಾಳೆ ಹೇಳಿದ್ರೆ ನನಗೆ ಅವಳಿಂದ ಸಹಾಯವಾದರೂ ಆಗಬಹುದು. ಆದಷ್ಟು ಬೇಗ ಸವಿತಾಳನ್ನು ಭೇಟಿಯಾಗಬೇಕು. ಕವಿತಾ, ಈ ನಿನ್ನ ಪ್ರಿಯತಮ ನಿನಗಾಗಿ ಕಿರುಕಾಣಿಕೆ ತಂದು ನಿನ್ನ ದಾರಿಯನ್ನೇ ಕಾಯುತ್ತಿರುವನು. ಪ್ರಿಯ ಸಖಿ, ಹಾರುವ ಹಕ್ಕಿ ನೀನಾದರೆ ನನ್ನ ಹೃದಯದ ಗೂಡು ಸೇರಿಕೋ. ತಂಪಿಸುವ ತಂಗಾಳಿಯಾದರೆ ನನ್ನ ಉಸಿರಲ್ಲಿ ಬೆರೆತುಕೋ. ಶಶಿಯಂತೆ ಹಾಲಿನಂತೆ ಬೆಳಕುವುದಾದರೆ ನನ್ನ ಹೃದಯದ ಮಂದಿರದ ದಾರಿದೀಪವಾಗು. ಕವಿತಾ, ನನಗಿಂತ ಮುಂಚಿತವಾಗಿ ಬಂದು ನಾನು ಬರುವ ದಾರಿಯನ್ನು ಕಾಯುತ್ತಿದ್ದಳು. ಇದೇಕೆ ಇಷ್ಟೊತ್ತಾದರೂ ಬರಲಿಲ್ಲವಲ್ಲ? ಓಹೋ, ಹೋ ನನ್ನ ಚೆಲುವ ರಾಜ್ಕುಮಾರ, ನನ್ನ ಮನಸ್ಸು ಮತ್ತು ಚೋರ, ನನಗೋಸ್ಕರನೇ ಬಾಳ ಹೊತ್ತಿಂದ ಕಾಯ್ದಿರೋಯ. ಇದು ಈಗ ತಾನೇ ಬಂದಿದ್ದೇನೆ. ಈ ನಿನ್ನ ಕೈಯಲ್ಲಿರುವ ಈ ಮಲ್ಲಿಗೆ ಹೂವೇ ನಮ್ಮ ಪ್ರೀತಿಗೆ ಸಾಕ್ಷಾತ್ಕಾರ. ಕವಿತಾ, ನಾನು ನಿನ್ನನ್ನು ಪ್ರೀತಿಸಿ ಸುಮಾರು ದಿನಗಳೇ ಉರುಳಿದವು. ಒಂದೇ ಒಂದು ದಿನವಾದರೂ ನಿನ್ನ ಮುಡಿಗೆ ಮಂದಾರ ಮಲ್ಲಿಗೆ ಮುಡಿಸಬೇಕಾ ಎಂದು ಆಸೆ ಪಡುತ್ತಿರುವೆ. ನಾನೇ ನನ್ನ ಕೈಯಾರೆ ಮುಡಿಸಬೇಕೆಂದು ಆಸೆ ಪಡುತ್ತಿರುವೆ ಕವಿತಾ. ನೋಡಿ, ಸತೀಶ್ ಪ್ರಿಯತಮ, ನನ್ನ ಉಸಿರೇ ನಿನ್ನಲ್ಲಾಗಿರುವಾಗ ಈ ಉಡಿ ಮುಡ್ಸಕ್ಕೆ ಅಪ್ಪಣೆ ಬೇಕೇ? ನೋಡಿ, ನನ್ನ ಮಂಚಕ್ಕೆ ನೀವು ನಿಮ್ಮ ಕೈಯಾರ ಹೂ ಮುಡಿಸ್ತೀನಂದ್ರೆ ನಾನು ಬೇಡ ಅಂತೀನೇನು? ಬನ್ನಿ, ಈ ನನ್ನ ಪ್ರಿಯತಮೇ, ನಾನು ನಿನ್ನ ಮುಡಿಗೆ ಮುಡಿಸಿರುವ ಪ್ರೀತಿಯ ಹೂವೇ ನಮ್ಮ ಪ್ರೀತಿಯ ಸಂಕೇತ. ನೀನೆಂದು ನನ್ನ ಮನಸ್ಸಿನ ಪಲ್ಲಕ್ಕಿಯಲ್ಲಿ ಹೂವಿನಂತೆ ನಗು ನಗುತ್ತಾ ಇರಬೇಕು ಕವಿತಾ. ನೋಡಿ, ನನ್ನ ಹೃದಯ ಸರ್ವಸ್ವೇ ನಿಮ್ಮದಾಗಿರುವಾಗ ನಾನೆಂದಿಗೂ ನಿಮ್ಮವಳೆ ಅಂದ ಮೇಲೆ ನೀವೇಕೆ ಇಷ್ಟೊಂದು ಚಿಂತೆ ಪಡ್ತೀರಿ? ಏನೂ ಇಲ್ಲ ಕವಿತಾ, ಮೇಲಿನ ಜೀವನ ನೀರಿನಲ್ಲೇ, ನನ್ನ ಹೃದಯದ ಉಸಿರೇ ನಿನ್ನಲ್ಲೇ. ನೀನೆಂದು ನನ್ನ ಮನಸ್ಸಿನ ಪಲ್ಲಕ್ಕಿಯಲ್ಲಿ ನಗು ನಗುತ್ತಾ ಇರಬೇಕು ಕವಿತಾ. ನಿಜ ಸತೀಶ್, ನೀವು ಹೇಳುವುದು ನಿಜ. ಆದರೆ ಈ ನಿಮ್ಮ ಮಾತುಗಳನ್ನು ಕೇಳುತ್ತಿದ್ದರೆ ನಾನು ಬಂದ ವಿಷಯ ಹೇಳುವುದೇ ಮರೆತು ಹೋಯಿತು. ಕವಿತಾ, ನನ್ನಲ್ಲಿ ನಿನಗೆ ತಿಳಿಯದ ಸಿಹಿಯಾದ ವಿಚಾರವೇನೆಂದು ಹೇಳಬಾರದೆ? ನೋಡಿ, ಮುಂದಿನ ಪ್ರವೇಶದಲ್ಲಿ ನನ್ನ ಬರ್ತಡೇ ಇದೆ. ಈ ನನ್ನ ಬರ್ತಡೆಗೆ ಪ್ರೆಸೆಂಟೇಷನ್ ಏನ್ ತಂದಿರಿ? ಕವಿತಾ, ಬಾನಲ್ಲಿ ಮಲ್ಲಿಗೆ ಅಂತ ಅರಳಿರುವ ತಾರೆಗಳ ಸರಮಾಲೆ ಮಾಡಿ ನಿನ್ನ ಮುಡಿಗೆ ಮುಡಿಸಲಿ. ನನ್ನಿಂದ ಏನು ಬೇಕು ಕೇಳು ಕವಿತಾ. ಸತೀಶ್, ನೀವು ನನ್ನ ಮುಡಿಗೆ ಹೂ ಮುಡಿಸಿದರೆ ಅದು ಬಾಡಿಗೆ ಹೋಗುತ್ತೆ. ಹಾಗಾದರೆ ನಮ್ಮಿಬ್ಬರ ಪ್ರೀತಿ ಸದಾಕಾಲ ನನ್ನಲ್ಲಿ ನೆನಪಿರಬೇಕಾದರೆ ನನಗೊಂದು ಸುಂದರವಾದ ಸೀರೆಯನ್ನು ತಂದುಕೊಡ್ತೀರಾ? ಕವಿತಾ, ನೀನು ಕೇಳಿದರೆ ನನ್ನ ಪ್ರಾಣ ಬೇಕಾದರೂ ಕೊಡ್ತೇನೆ. ಅಂಥದ್ರಲ್ಲೇ ಒಂದು ಸೀರೆ ಕೊಡಲಾರನೆ. ನೀನಾಡುವ ಮಾತುಗಳು ಹೂ ಬಗ್ಗುಗಳು ಹರಳಿದಂತೆ, ನಿನ್ನ ಕಣ್ಣಿನ ರೆಪ್ಪೆ ಬಣ್ಣದ ನವಿಲ ಗರಿಯಂತೆ, ಕಾರ್ಗೋಡ ಕಾಮನ ಮಿಲ್ಲಂತೆ, ನಿನ್ನ ಕಣ್ಣಿನ ನೋಟ ಬಾನ ಬೆಳದಿಂಗಳ ಪೂರ್ಣ ಚಂದಿರನಂತೆ, ಹಾಲುಗಲ್ಲದ ಕೆನ್ನೆಯಂತೆ, ನಿನ್ನ ಕೆನ್ನೆ ಕೆಂದಾವರೆ ಹೂವಿನಂತೆ. ಸಾಕು ಮಾಡಿ ನಿಮ್ಮ ವರ್ಣನೆ. ಈ ನಿಮ್ಮ ಮಾತು ಕೇಳ್ತಿದ್ದರೆ ನನ್ನ ಹೃದಯವೇ ತಲ್ಲಣಗೊಳ್ಳುತ್ತಿದೆ. ಹಾಗಾದರೆ ಬನ್ನಿ ರಾಜ.
ಕಾಲೇಜಿನ ಕನ್ಯೆ ಹುಡುಗಿಯ ಕೆನ್ನೆ ನೋಡುತ್ತ ಕುಳಿತರೆ ಪರೀಕ್ಷೆಯಲ್ಲಿ 0. ಆ 0 ನನ್ನ ಸಂಗಾತಿಯಾಗಿ ಬರಲೆ. ಕವಿತಾ, ನಾನಿನ್ನು ಕಾಲೇಜಿಗೆ ಹೋಗುವ ಸಮಯವಾಯಿತು. ನಾನಿನ್ನು ಬರಲೆ ಕವಿತಾ. ಆಯ್ತು ಬಾಯ್. ಬಾಯ್.